ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಇಂಟೆಕ್ಸ್ ಕೀಬೋರ್ಡ್ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ. ಇದ್ರ ಪ್ರೈಸ್ ಬಂದ್ಬಿಟ್ಟು 1000 ರೂಪಾಯಿ. ನಾವು ಡಿಸ್ಕೌಂಟ್ ಇದ್ದಾಗ ಮಾಡಿದ್ವಿ. ಇದು 300 ರೂಪಾಯಿ 400 ರೂಪಾಯಿ ಟೋಟಲ್ ಇದು ಬಂದು. ಡೆಲಿವರಿ ಫೀ 50 ರೂಪಾಯಿ, ಎಲ್ಲ ಕಲಿತು 450. ಇವತ್ತು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ. ಕೀಬೋರ್ಡ್ ಪ್ಲಸ್ ಮೌಸು. ನೋಡೋಣ, ಬ್ಲೇಡು ಬರ್ತಾ ಇಲ್ಲ. ಈ ಕಡೆ ತೆಗಿಬೇಕು. ಎರಡು ಕಡೆ ಕಟ್ ಮಾಡಿದ್ವಿ. ಈ ಕಡೆಯಿಂದ ಯಾವ್ದಾದ್ರು ತೆಗಿಬೋದು. ಪಾಸೆ ಬಿಡು ಪಾಜೆ. ಸ್ನೇಹಿತರೆ, ಇಂಟೆಕ್ಸ್ ಇದು ಬಂತು. ಕೀಬೋರ್ಡ್ ಪ್ಲಸ್ ಮೌಸು ಏನಿಲ್ಲ ಇದ್ರಾಗ. ಏನು ರಿಸಿಪ್ಟ್ ಕೊಟ್ಟಿದ್ದಾರೆ, ಏನಲ್ಲ ಇದು ಅಡ್ರೆಸ್ ನಂದು ಎಲ್ಲ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಓಪನ್ ಮಾಡೋಣ. ತೆಗಿತಾ ಇದ್ದೀನಿ, ಚಂದ ನೋಡ್ರಿ. ಮೌಸು ಕೊಟ್ಟಿದ್ದಾರೆ, ಕೀಬೋರ್ಡ್ ಪ್ಲಸ್ ಮೌಸು ಆರ್ಡರ್ ಮಾಡಿದ್ದು. ಈಗೆಲ್ಲ ತೋರಿಸ್ತೀವಿ ಯಾವ ಥರ ಕೀಬೋರ್ಡ್ ಚೆನ್ನಾಗಿದ್ದಾನೋ ಇಲ್ಲ ಅಂತ. ಸೂಪರಾಗಿ ಕೊಟ್ಟಿದ್ದಾರೆ. ಆಮೇಲೆ ಹಾಕೋಣ. ಸರಿ, ಆ ಕಡೆ ಹೋಗೋಣ. ಯಾವ ಥರ ಇದೆ ಟೈಪಿಂಗು? ಸ್ಮೂತಾಗೇ ಇದೆ, ಎಲ್ಲ ಬೇಸಿದೆ. ಎಲ್ಲ ಸ್ಮೂತಾಗಿ ವರ್ಕ್ ಆಗ್ತಿದೆ. ಇವಾಗ ಸದ್ಯಕ್ಕೆ ಕಂಪ್ಯೂಟರ್ ಇಲ್ಲ, ನಾವು ಮೊಬೈಲ್ ಕನೆಕ್ಟ್ ಮಾಡಿ ವರ್ಕ್ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ನಾವು ಇದು OTG 50 ರೂಪಾಯಿ. ನಮ್ಗೆ ಅವಸರ ಇತ್ತು, ಫೋನ್ ಫ್ಲ್ಯಾಶ್ ಮಾಡುವಾಗ ಕೆಲವು ಡಾಕ್ಯುಮೆಂಟ್ಸ್ ಮತ್ತು ಫೋಟೋಗಳನ್ನ ಮೆಮೊರಿ ಕಾರ್ಡ್ಗೆ ಹಾಕೋಣಕ್ಕೆ ತಂದಿದ್ದೀವಿ. ಸೆಟ್ಟಿಂಗ್ಸ್ ಓಪನ್ ಮಾಡ್ತಿದ್ವಿ. ಮತ್ತು OTG ಕನೆಕ್ಷನ್ ಇದರ ನೋಡಿ. ಮೊಬೈಲ್ ಕನೆಕ್ಟ್ ಮಾಡ್ತೀವಿ. ವಾಟ್ಸಪ್ಗೆ ಹೋಗಿ ನೋಡೋಣ ಟೈಪ್ ಆಗ್ತದ ಇಲ್ಲ ಅಂತ. ಟೈಪ್ ಮಾಡ್ತೀನಿ, ಆಗ್ತಾ ಇಲ್ಲ. ಸ್ನೇಹಿತರೆ ನೋಡಿ, ತೋರಿಸ್ತೀನಿ ನಿಮ್ಗೆ, ಚಂದ ತೋರಿಸ್ತೀನಿ ನೋಡಿ. ಇದರಲ್ಲಿ ಬೇಡ, ಒಂದು ನಿಮಿಷ ಓಪನ್ ಮಾಡಿ. ಟೈಪ್ ಮಾಡ್ತೀನಿ ನೋಡಿ ನಾನು. ನನ್ನ ಹೆಸರು ಮಹೇಶ್ ಅಂತ. ಇದು ನಮ್ಮ ಫ್ರೆಂಡ್ ಹೆಸರು
ಕರಿಯಪ್ಪ ಎನ್ ಇವರೇ ವಿಡಿಯೋ ತೆಗೆದಾಗಿರೋದು ನೋಡಿ. ಟೈಪಿಂಗ್ ಆಗ್ತಾ ಇದೆ, ಏನಾದರೂ ಟೈಪ್ ಮಾಡ್ತಾರೆ. ಕೀಬೋರ್ಡ್ ಅಂದರೂ ಸಖತ್ತಾಗಿದೆ. ಕೀಬೋರ್ಡ್ ತರ್ಸ್ ಕೀಬೋರ್ಡ್ ಅದು ಮೆತ್ತಗಿದಾವ. ಟೈಪಿಂಗು ಚೆಂದ ಆಗ್ತಿದೆ ಫುಲ್ಲು, ಏನು ಕರ ಅಂತ ಇಲ್ಲ, ಏನಿಲ್ಲ ನೋಡಿ. ಮೌಸ್ ನೋಡ್ರಿ, ಮೌಸು ತುಂಬ ಸುಂದರವಾಗಿ ಕೊಟ್ಟಿದ್ದಾರೆ, ಚೆಂದಿದೆ. ಸ್ಮೂತ್ ಸ್ಕ್ರೋಲಿಂಗ್ ಐತೆ. ನೋಡಮ್ಮ ಇದನ್ನ OTG ಕನೆಕ್ಟ್ ಮಾಡಿ ನೋಡಮ್ಮ ಬರ್ತೋ ಇಲ್ಲ ಅಂತ. ಆಲ್ಮೋಸ್ಟ್ ಬರಲ್ಲ. ಬಂತು. ವಾ ಸಖತ್ತಾಗಿದೆ. ಡಾಟಾ ಆನ್ ಮಾಡಿಲ್ಲ ಮೇಲೆ ಯಾವ ಏನಿದು ಗುರು. ಡಾಟಾ ಆನ್ ಆಯಿತು. ಮೊಬೈಲ್ ಒಂದು CPU ಆಗಿದೆ ಅಲ್ರು. ಡಾಟಾ ಆನ್ ಮಾಡಿದ್ದೀನಿ. ಇಲ್ಲಿ ನೆಟ್ವರ್ಕ್ ಇಲ್ಲ, ನಮ್ಮದು ಜಿಯೋ. ನೋಡ್ರಿ, ರೀಸ್ಟಾರ್ಟ್ ಮಾಡ್ತೀನಿ. ಬ್ಯಾಗ್ ಬಂದು